ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸವು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾನಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಸ್ಪಾರ್ಶದಲ್ಲಿ ಕಾದಾಡುತ್ತಿರುವರು. ಬೇಗ ಹಿಂದಿರುಗುವ ಸಂಭವವೂ ಇಲ್ಲ. ಈಗ ಇದರ ಉಪಾಯನು ಸಹೋದರ? ಜಾಗೃತಿಯಾಗಿ ನಾವೊಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯ ಖಂಡಿತ. ಇದೆಂತ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಈ ವೀರಗದೆ ಇರುವಾಗ, ನಮ್ಮ ತಂದೆಯವರ ಗದಿ ಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಬಂದದ ಇರುವ ಆಪತ್ತೇನು ದೊಡ್ಡಪ್ಪ? ಕುಮಾರ, ನಿನ್ನ ಉತ್ಸಾಹ ಕೌರವರ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಅಪವಾಗುತ್ತಿರುವುದು ಕುಮಾರ. ದೊಡ್ಡಪ್ಪ, ಚಿಂತೆಯನ್ನು ತಡವ ಮಾಡ ಚಿಂತೆಯನ್ನು ತಡವ ಮಾಡ ಚಂದದಿಂದಲೇ ಬರುವೆನ ಒಂದು ವೈರ್ಯ ತಲೆಗಳನ್ನೆಲ್ಲ ಚಂದದಿಂದಲೇ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿಡು. ಬೇಡ ಚಿಂತೆಯನ್ನು ತಡವ ಮಾಡದೆ ಕೊಡು ನೀ ಅಭಯ. ತಂದೆ ಪಾತನ ದಯ ಹೊಂದಿರಲಿ, ಹಿಂದು ಶೇಷನೇ ತಾನೇ ಬರಲೆ. ತಂದೆ ಪಾತನ ದಯ ಹೊಂದಿರಲಿ, ಹಿಂದು ಶೇಷನೇ ತಾನೇ ಬರಲೆ. ಒಂದು ದ್ರೋಣರ ಚಕ್ರವ್ಯೂಹವ ಚಂದದಿಂದಲೇ ಬರುವೆನ. ಒಂದು ದ್ರೋಣರ ಚಕ್ರವ್ಯೂಹವ ಚಂದದಿಂದಲೇ ಬರುವೆನ. ಬೇಡ ಚಿಂತೆಯನ್ನು ತಡವ ಮಾಡದೆ ಕೊಡು ನೀ ಅಭಯ. ದೊಡ್ಡಪ್ಪ, ಇದಕ್ಕೋಸ್ಕರ ಇಷ್ಟೊಂದು ಮರುಗುತ್ತಿರುವಿರಾ? ನಾನು ಆ ವ್ಯೂಹವನ್ನು ಭೇದಿಸುವುದನ್ನು ಭೇದಿಸುವೆನು. ಅದಕ್ಕೆ ಅನುಮತಿಯನ್ನು ಕೇಳೋದಕ್ಕಾಗಿ ಬಂದಿರೇನು ತಂದೆ? ಬಾಪು ಅಭಿಮಾನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪ. ನೀನು ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದಲ್ಲ. ದೊಡ್ಡಪ್ಪ, ನಾನೆಂದು ಇನ್ನು ಚಿಕ್ಕವನೆಂದು ಈ ರೀತಿ ಮಾತನಾಡುತ್ತಿರುವೆಯಾ? ಈ ಪಾರ್ಥಿರೋ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದ್ದಲ್ಲ ದೊಡ್ಡಪ್ಪ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಆ ವ್ಯೂಹ ಭೇದ ಪದ್ಧತಿಯನ್ನು ಬಲ್ಲೆನು. ಅದು ಈಗ ಅವಕಾಶ ದೊರಕಿರುವುದು ತಂದೆಯೇ. ಅದನ್ನು ವ್ಯರ್ಥ ಮಾಡಬೇಡಿ. ನನಗೆ ಅನುಮತಿಯನ್ನು ನೀಡುವಂತರಾಗಿ. ಆಗ ತಿಳಿಯುವರೆ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು. ಅಗ್ರಜ, ಈ ವೀರ ಬಾಲಕನ ಅಭಿಮಾನಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡಿ. ಈ ವೀರ ಬಾಲಕನ ಉತ್ಸಾಹಜ್ಞೆಯ ಮೇಲೆ ಜಲಸೇಚನೆ ಆಗದಿರಲಿ. ಅಭಿಮಾನಿನು ವ್ಯೂಹವನ್ನು ಭೇದಿಸಿದೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನವಾಗಿ ಮಾಡುವೆವು. ಅನಿರೀಕ್ಷಿತವಾಗಿ ಒದಗಿದ ಈ ಸಹೋದರ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೇನು. ಯುದ್ಧ ರಂಗದಲ್ಲಿ ಒಂದು ಕ್ಷಣವು ಇವನ ಬಿಟ್ಟಿರಲಾಗದು. ದೊಡ್ಡಪ್ಪ, ನಿಮ್ಮೆಲ್ಲ ಆಶೀರ್ವಾದವು ನನ್ನ ವಜ್ರಕವದಂತೆ ಕಾಯುತ್ತಿರುವಾಗ ನನಗೆ ಇನ್ನೆಲ್ಲ ಅಪಜಯ? ನಡೆಯಿರಿ, ಹೋಗೋಣ.
ಎಲ್ಲಿರುವೆ ಓ ಚೆಲುವೆ, ನೀ ಎಲ್ಲಿರುವೆ ಓ ಚೆಲುವೆ, ಸೌಂದರ್ಯ ಬೀರುವ ಈ ವನದಲ್ಲಿ, ಸೌಂದರ್ಯ ಬೀರುವ ಈ ವನದಲ್ಲಿ ಎಲ್ಲಿರುವೆ ಓ ಚೆಲುವೆ, ನೀ ಎಲ್ಲಿರುವೆ ಬಾ ಚೆಲುವೆ. ಸೌಂದರ್ಯ ಬೀರುವ ಈ ವನದಲ್ಲಿ ತಾವರೆ ಪುಷ್ಪದ ಪರಿಮಳ ಬೇರೆ, ತಾವರೆಯಂತೆ ಅರಳುವ ನಾವು, ತಾವರೆಯಂತೆ ಅರಳುವ ನಾವು, ಎಲ್ಲಿರುವೆ ಓ ಚೆಲುವೆ, ನೀ ಎಲ್ಲಿರುವೆ ಬಾ ಚೆಲುವೆ. ಬಾಬಾರೆ ಬಾಮಿನಿ ನೀ ತೋರಿ ಮುಗವ, ಬಾಬಾರೆ ಬಾಮಿನಿ ನೀ ತೋರಿ ಮುಗವ, ಎಲ್ಲಿರುವೆ ಓ ಚೆಲುವೆ, ನೀ ಎಲ್ಲಿರುವೆ ಬಾ ಚೆಲುವೆ. ಪ್ರಾಣೇಶ್ವರ ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಪ್ರಿಯ. ಹೌದಾ ಉತ್ತರ? ಹೌದು ಸ್ವಾಮಿ. ಸುಂದರಿ, ನಿನ್ನ ದೇವನ ದರ್ಶನವೇನೋ ಹೊಂದಿದೆ, ಆದರೆ ಅವನಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ಸ್ವಾಮಿ, ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ಅದೇನು ಉಳಿದಿದೆ? ಅದು ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವೇನಿದೆ ಅಲ್ಲವೇ? ಅಲ್ಲವೇ ಪ್ರಿಯ? ಹೌದು ಪ್ರಿಯೆ. ದಾಸನನ್ನ ಬಯಸುತ್ತಿದ್ದೆ ಓ ಸುಂದರಿ, ನನ್ನ ದಾಸನನ್ನ ಬಯಸುತ್ತಿದ್ದೆ ಓ ಸುಂದರಿ, ರಸಮಯ ಸಂಗೀತದೇ, ರಸಮಯ ಸಂಗೀತದೇ, ಮನಕಾನಂದವಾನೇ ನೀಡುವಾರ, ಮನ ದಾಸನಿನ್ನ ಬಯಸುತ್ತಿದ್ದೆ ಓ ಸುಂದರಿ. ಮನ ದಾಸನಿನ್ನ ಬಯಸುತ್ತಿದ್ದೆ ಸುಂದರ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ, ಮನಕಾನಂದವಾ ನೀಡುವಾರ, ಮನ ದಾಸನಿನ್ನ ಬಯಸುತ್ತಿದ್ದೆ ಓ ಸುಂದರ. ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವನೆ, ಬಯಸಿದ ನಿನ್ನ ಪ್ರೇಮಾಮೃತವ ನೀಡದೆ ಏಕೆ ಓಡುವನೆ, ನನ್ನ ನಿನ್ನ ಪ್ರೇಮದ ಮಿಲನ, ನನ್ನ ನಿನ್ನ ಪ್ರೇಮದ ಮಿಲನ ಸ್ಥಿರವಾಗಿರಲೇ ಕರೆಯೊಳಗೆ, ಸ್ಥಿರವಾಗಿರಲೇ ಧರೆಯೊಳಗೆ, ರಸಮಯ ಸಂಗೀತದಿ, ರಸಮಯ ಸಂಗೀತದಿ, ಮನಕಾನಂದವ ನೀ ನೀಡುವಾರೆ,
ನನ್ನ ದಾಸ ನಿನ್ನ ಬಯಸುತ್ತಿದೆ ಸುಂದರಿ ಸಮಯ ಸಂಗೀತದೇ ಸಮಯ ಸಂಗೀತದೇ ಮನಕಾನಂದವಾನೇ ನೀಡುವಾರು ಮನ ದಾಸ ನಿನ್ನ ಬಯಸುತ್ತಿದೆ ಸುಂದರಿ ಉತ್ತರ ದಾಸಿನಿಂದ ಬಯಸುತ್ತಿದೆಯೋ ಸುಂದರ ರಸಮಯ ಸಂಗೀತದಿ ರಸಮಯ ಸಂಗೀತದಿ ಮನಕಾನಂದವ ನೀಡುವ ಮನ ದಾಸಿನಿಂದ ಬಯಸುತ್ತಿದೆಯೋ ಸುಂದರ. ಉತ್ತರ ಪ್ರಿಯ ನಾನು ಅದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಬಯಸುವುದೇ ನನ್ನ ಉತ್ತರ. ಬೈಕೆ ಉತ್ತರ ವಸಂತದ ಬಳಿಯು ಹೊಸ ಹೊಸಾದ ಕಾಂತಿಗಳಿಂದ ಸರ್ವಸಾಕ್ಷ ಸುರದೇವನು ಬೆಳಗುವನು. ಪ್ರೇಮದ ವಿಚಾರವೂ ಆಗಿ ಪ್ರೇಯಸಿ ವಿರಹದಿಂದ ಸಮ್ಮಿಲನ, ಸಮ್ಮಿಲನದ ಪುನಃ ವಿರಹ, ಈ ಉಭಯ ಭಾವ ಸಮ್ಮಿಲನ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಸಜೀವ ಉತ್ತರ. ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ತಿರುಗಾ ಪುನಃ ಸಮ್ಮಿಲನರಾದೆವು. ಈ ಆನಂದ ಸುಪ್ರಭಾತದಲ್ಲಿ ನಾವು ಪ್ರೇಮವನ್ನು ಪೂಜೆಯನ್ನು ಕೈಗೊಳ್ಳಬೇಕಾದ ಉತ್ತರ. ಸ್ವಾಮಿ, ದೇವರೇ ಪೂಜೆಯನ್ನು ಬಯಸಿ ಬಂದಾಗ ಭಕ್ತಳಾದ ನಾನು ನಿರಾಕರಿಸುವನೆ. ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲವೇ ಅಲ್ಲವೇ? ಇರಬಹುದು ಉತ್ತರ. ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ದೇವ ಸ್ವಾಮಿ, ನಾನೇ ಆರಿಸಿ ಆಯ್ದು ಕಟ್ಟಿರುವ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನರಾಗಿ. ದೇವ ಹೇಳಿದ್ದೇವೆ ಪ್ರಾಣೇಶ್ವರ ಪ್ರಾಣೇಶ್ವರಿ ಬೇಡ ಮನದ ವಿರಸ ಭಾವ ನಲ್ಲ ನಿನಗಾಗಿ ಗಾದಿಹ ಜೀವ. ಬೇಡ ಮನದ ವಿರಸ ಭಾವ ನಲ್ಲ ನಿನಗಾಗಿ ಗಾದಿಹ ಜೀವ. ಬಿಗುಮಾಲೆ ಬಿದೂರದಿ ಬಾಬಳಿಗೆ ಹೊಸ ಲೋಕವ ತೋರಿದೆ ನಾನಿನಗೆ. ಪ್ರಾಣೇಶ್ವರ ಪ್ರಾಣೇಶ್ವರಿ ನಾನಿನಗೆ. ದೇವ ಉತ್ತರಿ ಆ ಮೋಡ ಬಾಯಲ್ಲಿ ತೇಲಾಡುತ್ತ ನಿನಗಾಗಿ ನಾಡಲ್ಲಿ ನೋಡೆ ನಿನ್ನ ಸಂದೇಶದ ನನಗೆ ಹೇಳಿದೆ ನನಗೆ ಹೇಳಿದೆ. ಪ್ರಿಯ ಸ್ವಾಮಿ, ಸಂತೋಷವಾಯಿತು. ನೀವು ಸ್ವಲ್ಪ ವಿಶ್ರಮಿಸೋಣವೇ? ದೇವ ಓ ನಲ್ಲನೆ ಸವಿ ಮಾತಂದ ನುಡಿವೆಯ ನಾ ಏನನ್ನು ತಿಳಿಸಲಿನಲ್ಲ ತಿಳಿಸೆಯ. ನಾನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಸ್ವಾಮಿ, ದೇವ ದೇವಿ ರಾಜ ಮುದ್ದು ರಾಜ
ಪ್ರಾಣೇಶ್ವರ. ದೇವ ದೇವಿ ಅಲ್ಲವೇ? ಹೇಳಿದ್ದೇವಿ. ಅಲ್ಲವೇ? ಹೇಳಿದ್ದೇವಿ. ದೇವ ಹೇಳಿದ್ದೇವೆ. ಮನಸೋದೇನು ನಲ್ಲ ನಿನಗೆ ಬಾಣ ಬಯಸಿರುವೆ ಬಾಣ ಬಯಸಿರುವೆ ಮನಸೋದೇನೋ ನಲ್ಲ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ. ಅನುರಾಗತನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗತನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ಬಾಳಿಗೆ ಬೆಳಗಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಗಾದೆ. ಬೆಳಗಿಗೆ ಗಾಳಿಗೆ ಸರಿಯಾದೆ ಬೆಳಗಿಗೆ ಬಾಳಿಗೆ ಸರಿಯಾದೆ. ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಸೌಂದರ್ಯ. ಉತ್ತರ. ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ನೀಡಿರುವನು. ಆದರೆ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಯುಧಿಷ್ಠಿರ ರಾಜೇಂದ್ರನ ನಿನ್ನ ಪ್ರೇಮದ ಆರಾಧನೆಯನ್ನು ಸ್ವೀಕರಿಸಲು ನಾನು ಈಗ ಶಕ್ತಿಯನ್ನದ. ಉತ್ತರ. ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತರವಾಗಿರುವೆ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದೆ? ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ನಾನೊಂದು ಮಹತ್ ಕಾರ್ಯವನ್ನು ಕೈಗೊಳ್ಳಬೇಕಾಗಿದೆ. ಉತ್ತರ. ಸ್ವಾಮಿ, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಿದಾಗಿ ಯುಧಿಷ್ಠಿರ ರಾಜೇಂದ್ರ ಅಪ್ಪಣೆಯನ್ನು ಪಡೆದು ಹೊರಟಿರುವನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನನ್ನ ನಗುಮುಖದಿಂದ ಕಳಿಸಿಕೊಡುವಂತೊಳಗೆ. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಇದು ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರೆ ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಉತ್ತರ. ದೇವ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸವಿ ಪ್ರೇಮ ಬನದ ಕೋಗಿಲೆ ಮುಖನಸುನಾಗಿ ನಗುವ ಚಂಚಲೆ ಸಕನಾನಿನ ತೋಳಿಂದ ಬಳಸಲು ಸಕನಾನಿನ ತೋಳಿಂದ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲು ಸುಖ ಸವಿ ಪ್ರೇಮ ಬನದ ಕೋಗಿಲೆ ಮುಖನ ಮನವು ದಾಸುತ್ತಿದೆ
ಸೌಂದರ್ಯಕ್ಕೆ ಮನವು ಸೋತಿದೆ ಒಳ್ಳೆವ ಕಣ್ಣೋಟಕ್ಕೆ ಮನವು ತಾಯಿಗಿದೆ ನಾಯಿ ರೂಪಕ್ಕೆ ಮನವು ಸೋತಿದೆ ಒಳ್ಳೆವ ಕಣ್ಣೋಟಕ್ಕೆ ಕನುವು ತಾಯಿಗಿದೆ ಹೂವ ಮುಡಿದು ತೂಗಿ ತೆಗೆದು ಹೂವ ಮುಡಿದು ತೂಗಿ ತೆಗೆದು ಬಾಗಿ ಬಳ್ಳುತ್ತಿದೆ ನಾ ತಾಳೆ ವಿರಹ ಬಾಸೈನಗೆ ಸುಖ ಸವಿ ಪ್ರೇಮ ಬನದು ಕೋಗಿಲೆ ಮುಖ ನಟನಾಚಿ ನಗುವ ಚಂಚಲೆ ಸಕನಾನಿನ ತೋಳಿಂದ ಬಳಸಲೆ ಸಕನಾನಿನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ. ಒಂಥರ ಆ ದಿನ ತಾಯಿಯು ಉಪಾಯವಿಲ್ಲದೆ ವಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಕೆಲಸವಲ್ಲ ಉತ್ತರ. ಸ್ವಾಮಿ, ಉತ್ತರ ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣಗಳನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಿ ನೋಡಲೆ. ಉತ್ತರ ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕೆಲಸವಿದೆ. ಅನಂಗ ರಾಜಲಕ್ಷ್ಮಿಯರು ನಿನ್ನ ಸಖಿಯರು ತಂದ ಹೂಗಳನ್ನು ಎದೆಯೇರಿಸು. ರೂಪಗೊಂಡ ರತಿಯೇ ಚಂಚಲ ಕಟಾಕ್ಷ ಬಾಣಗಳನ್ನು ಓಡು. ಮನ್ಮನ ಶಾಯಿಯೇ ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಸ್ಥಾನವನ್ನು ನೀಡುವಂತೇಳಾಗು. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆ ಈಗ ನಾವು ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆ ಈಗ ನಾವು ರಾಜನೇ ಕೋಪವೇ ಆನಂದವಾಗುವೆ ನಾವೇಡುವೆ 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 ರೂಪ
ಸಾಗಿನ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ ಪ್ರೇಮ ಸಖಿ ಎಂದಿಗರಾಗಿದೆ ರಾಜನೇ ಗೋಪವೇ ಆನಂದವಾದಿರಿ ಉತ್ತರ ಸ್ವಾಮಿ ಇದು ಉಪವಾಸ ಸಮಯಲ್ಲ ಉತ್ತರ ಘೋರ ಯುದ್ಧವು ಬಂದೊದಗಿದೆ ಈಗಲೂ ಸಹ ನೀನು ನಗುತ್ತಿರುವಿಲ್ಲ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತಿಳಿಯುವುದು ಯುದ್ಧವು ನಿರ್ಮಿಸಿದ ಹೃದಯೇಹನಾದ ವಿಧಿಯೇ ಬೇರೆ ಹಾಸ್ಯಮೇ ಗಾನಪ್ರಿಯೆ ಉತ್ತರವು ನಿರ್ಮಿಸಿದ ವಿಧಾತನೇ ಬೇರೆ ಪರಸ್ಪರ ಒಂದಕ್ಕೊಂದು ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು ಉತ್ತರ ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವನು ಕೇಳಿ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಗಾನಶೀಲೆ ಹಾಸ್ಯಮಯ್ಯಾದ ಇಬ್ಬರು ಉತ್ತರೆಯನ್ನು ನೋಡಿರುವನು. ಇನ್ನು ಮುಂದೆ ವೀರಾಂಗನೆಯಾದ ವೀರ ಸತಿಯನ್ನು ನೋಡಿರುವಂತೆ ಪ್ರಿಯಾ. ಹೌದಾ ಪ್ರಿಯತೆ? ಹೌದು ಸ್ವಾಮಿ. ಉತ್ತರ ಹಾಗಾದರೆ ನನ್ನ ಸಂತೋಷಿತಳಾಗಿ ನನ್ನ ಕಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ಮುರುಗುದಿಲ್ಲವೆಂದು ಹೇಳು ಪ್ರೇಯಸಿ. ದುಃಖಿಸುವುದಿಲ್ಲ ಸ್ವಾಮಿ. ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಆಶಯವನ್ನು ಸೂಚಿಸುತ್ತಾ ಪತಿಯನ್ನು ಬಿಟ್ಕೊಳ್ಳಾರದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಲೆ? ಹೌದಾ ಪ್ರೇಯಸಿ? ಗಾನ ಕೋಗಿಲೆ ನಿನಗೆ ನೀಡಲೇ ಗಾನ ಕೋಗಿಲೆ ನಿನಗೆ ಗಾನ ಕೋಗಿಲೆ ರಾಗ ಸಾಮ್ರಾಜ್ಯದ ನಾದ ಸೌಂದರ್ಯವುಳ್ಳ ಆಭರಣವೇ ಕುಣಿಸುವೆ ನಲಿಸುವೆ ಕುಣಿಸುವೆ ನಲಿಸುವೆ ಆಡಿ ನಿನ್ನಲೇ ಗಾನ ಕೋಗಿಲೆ ನಾಟಕನಲ್ಲೇ ಮನದಲ್ಲಿ ಮಿಡುವನು ಮಗನ ಹಾಗೆ ನಾಟಕನಲ್ಲೇ ಮನದಲ್ಲಿ ಮಿಡುವನು ಮಗನ ಉತ್ತರ ನಮ್ಮ ಈ ಸಂಗಮಕ್ಕೆ ಉತ್ತರ ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ ಓ ಗಾನ ಕೋಗಿಲೆ ನಿನಗೆ ನಾಟ್ಯ ರಾಣಿಯೇ ನಿನಗೆ ಏನಂದಲೇ ರಾಗ ಸಾಮ್ರಾಜ್ಯದ ನಾದ ಸೌಂದರ್ಯವು ನಿನ್ನ ಆಭರಣವೇನು ಕುಣಿಸುವೆ ನಲಿಸುವೆ
ನನ್ನಲ್ಲೇ ಇದೆ ಗಾನ ಕೋಗಿಲೆ ನಿನಗೆ ಪ್ರೇಮವಿರಲಿ. ಮುದ್ದು ಕೋಗಿಲೆ ನಿನಗೆ ಮುತ್ತನೇ ಬರಲಿ. ಪ್ರಿಯಾ ಉತ್ತರ ರೋಮಾಂಚನಾದ ಪ್ರಿಯಾ ಈ ಸವಿಯ ಮೋದ ರೋಮಾಂಚನಾದ ಈ ಸವಿಯ ಮೋದ ನನ್ನ ಮನದಾಸೆ ಈಗ ನನ್ನ ಕನಸಿಲ್ಲ ನನಸಾಯಿದೀಗ. ನನ್ನ ಮನದಾಸೆ ಈಗ ನನ್ನ ಕನಸು ನನಸಾಯಿದೀಗ. ರೋಮಾಂಚನಾದ ಈ ಸವಿಯ ಮೋದ ಅರೆ ಕ್ಷಣ ನಿಮ್ಮನ್ನು ಅಗಲಿರಲಾರೆ ಕಾಣದೆ ನಾವನು ಬದುಕಿರಲಾರೆ. ಅರೆ ಕ್ಷಣ ನಿಮ್ಮನ್ನು ಅಗಲಿರಲಾರೆ ಕಾಣದೆ ನಾನು ಬದುಕಿರಲಾರೆ. ಪ್ರಿಯಾ ಉತ್ತರ ಸಂತೋಷವಾಯಿತು. ಈ ಸಲ ಕುಣಿಯೋಣ ಪ್ರೇಯಸಿ. ಹೌದು ಸ್ವಾಮಿ. ಹೌದು ಪ್ರೇಯಸಿ. ನನ್ನ ಮನವೆಲ್ಲ ಹೂವಾಯಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ. ದೇವಾ, ನನ್ನ ಮನವೆಲ್ಲ ಹೂವಾಯಿತೀಗ ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋದ. ಉತ್ತರ ನಾನು ನೋಡುವುದು ಏನು ಸ್ವರ್ಣದ ಪುತ್ತಲಿಯಲ್ಲಿ ಶರೀಷದ ಮಾರ್ಧವ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರದ ಸುಖದ ಮಧ್ಯದಲ್ಲಿ ದುಃಖದ ಮಾತನ್ನು ಕೇಳಿ ನಾನು ಧನ್ಯ. ಉತ್ತರ ಆರ್ಯವೃತ್ತದಲ್ಲಿ ನೀನು ನಾರಿರತ್ನಳು. ನೀನು ಕ್ಷತ್ರಿಯ ರತ್ನನು. ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತಲ್ಲವೇ ಸ್ವಾಮಿ. ಹಾಗಾದರೆ ನಿನಗೆ ಯಾವ ಗೌರವವಿಲ್ಲ. ಉತ್ತರ ಈ ದಿನ ಎಷ್ಟೊಂದು ಜನ ವೀರಮಾತೆಯರು ವೀರಪತ್ನಿಯರು ಹೃದಯದ ದುಃಖವೇದವನ್ನು ಮನಸ್ಸಿನಲ್ಲೇ ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸಮುಖರಾಗಿ ಪ್ರತಿಪುತ್ರರಿಂದ ಬೀಳ್ಕೊಡುಗೆಯನ್ನು ಕೊಟ್ಟಿರುವರು. ಅವರಿಗೆ ಯಾವ ಗೌರವವಿಲ್ಲ. ಉತ್ತರ ಸ್ವಾಮಿ ರಣರಂಗದಲ್ಲಿ ಕಾದಾಡುವಾಗ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಣತಿ ಯಾರು? ಶತ್ರು ಸೈನ್ಯ ಮಧ್ಯೆ ಪುತ್ರನ ಸಾಹಸವರ್ಣನೆಯನ್ನು ಕೇಳಿ ಆನಂದ ಪಾಶ ಸುರಿಸದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ ಅಲ್ಲವೇ? ಉತ್ತರ ನೀನಿನ್ನು ನನಗೆ ಆಜ್ಞೆಯನ್ನು ಕೊಡುವಂತಳಾಗು. ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ನಾನು ರಣರಂಗದಲ್ಲಿ ಹೋರಾಡಿ ಬರುವೆನು. ನನಗಿನ್ನು ಅಪಜಯವಿಲ್ಲ. ಉತ್ತರ ಹಾಗಲಿ ಸ್ವಾಮಿ.
ದೇವ ಸ್ವಾಮಿ ಹೇಳಿ ಪ್ರೇಸಿ. ಸಂತೋಷವಾಯಿತು ಈಗ? ಆಯ್ತು ಪ್ರೇಸಿ. ನಿಜವಾಗಿಯೂ? ನಿಜವಾಗಿ ಪ್ರೇಸಿ. ಆಹಾ. ಓ ಪ್ರೇಮದ ಪೂಜಾರಿ, ಬಾಯಿ ಮನಸ್ಸಿನ ಸಂಚಾರಿ, ಬಂದಿರಲಿ ಬಂದೆದಲಿ, ಬಂದಿರಲಿ ಅಂದೆದಲಿ ನಿನ್ನಯ ಸಿಂಗಾರಿ. ಓ ಪ್ರೇಮದ ಪೂಜಾರಿ. ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿ ಕಬಲು ಪದಾತಿ ಪರಿರುತ, ಮಹಾರಥಿ ಕಬಲು ಪದಾತಿ ಪರಿರುತ ಹರಿಪಟ ಸಮಕ್ರಾಂತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ಅಹಿತ ನಿವಹಯುತ ಋಷುಭ ತುರುಗ ಗಜ ಸಹಿತ ಮೆರವ ವಿಭ ಮುದಿತ. ಅಹಿತ ನಿವಹಯುತ ಋಷುಭ ತುರುಗ ಗಜ ಸಹಿತ ಮೆರವ ವಿಭವ ಮುದಿತ. ಕುಹಿನ ರೋಚಿ ಕುಲ ಮಹಾವಿಕಿಲ, ಕುಹಿನ ರೋಚಿ ಕುಲ ಮಹಾವಿಕಿಲ. ನೃಪಭರಿತ ಕುರು ವಿಷಯ ಪರಿಕಲಿತ, ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನಡದೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರರನ್ನು ನಾನೊಂದು ಸಾರಿ ನೋಡುವೆನು. ನಿಶ್ಚಯ ಅರ್ಜುನ. ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಮಹಾಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಾತ್ ವಿಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೇನಾಧಿಪತಿಯು. ನೆರೆಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಆತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ನೀನು ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಬಾರಿ ವಂದಿಸು ಪಾರ್ಥ. ಆಜ್ಞೆ ಮಾಧವ. ಹೇ ಭೀಷ್ಮ ಕುರು ಪಿತಾಮಹ, ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಆಹಾ, ಇದೇನು ಅರ್ಜುನ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಏಕೆ ಮಿತ್ರ, ಏನಾಯಿತು? ಏಕೆ ಈ ರೀತಿ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ? ಸಮರದಿ ಸಾಡೆ ಸಾಡೆನಾ ಕೃಷ್ಣ, ಸಮರದಿ ಸಾಡೆ ಸಾಡೆನಾ ಕೃಷ್ಣ, ಸಮರದಿ ಸಾಡೆ ಸಾಡೆನಾ. ಗುರು ಬಾಂಧವರ ಸೇನಾ, ಗುರು ಬಾಂಧವರ ಚಿರಚೇರಿ ಸೇನಾ, ಗುರು ಬಾಂಧವರ
ಬಯಸಿ ಪಾತಕಿ ನಾನಾದೆ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ ಸಮರದಿ ಸಡೆ ಸಾಡೆ ನಾ ಸಮರ ಸಾಡೆನಾ ಕೃಷ್ಣ ಸಮರದಿ ಸಡೆ ಸಾಡೆನಾ ಜಾರುತ್ತಿದೆ ಗಾಂಡೀವ ಸುರುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ನಾನಾ ಪದವ ತೋರಿಸು ಮತೀನ ನಾದೇ ಪದವ ತೋರಿಸು ಸಮರದಿ ಸಡೆ ಸಾಡೆನಾ ಕೃಷ್ಣ ಸಮರದಿ ಸಡೆ ಸಾಡೆನಾ ಕೃಷ್ಣ ಸಮರದಿ ಸಡೆ ಸಾಡೆನಾ ಸಮರದಿ ಸಡೆ ಸಾಡೆನಾ ಸಮರದಿ ಸಡೆ ಸಾಡೆನಾ ಏನು ಹೇಳಿದೆ ಕೃಷ್ಣ ಅಂಗ ಪ್ರತ್ಯಾಂಗಿಗಳಲ್ಲಿಯೋ ಜ್ವಾರನ ಜ್ವಾಲೆ ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರಂತೆಯೇ ಮುಖವು ಬಾಡಿರುವುದು ಶರೀರದಲ್ಲಿ ಕಂಪನ ರೋಮಾಂಚನವು ಹುಟ್ಟುತ್ತಿರುವುದು ನಾಲಿಗೆಯು ಒಣಗುತ್ತಿರುವುದು ಗಾಂಡೀವನು ಕೈಯಿಂದ ಕಳಚಿತು ನಿಲ್ಲಲು ಕಾಲಲು ತ್ರಾಣವಿಲ್ಲ ಕೃಷ್ಣ ನಾನು ನೋಡುತ್ತಿರುವುದಾದರೆ ಏನು ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಜ್ಞಾನಿಗಳು ಮಿತ್ರರು ಇವರಲ್ಲಷ್ಟು ಜನ ದಮನಿಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ಬಲ್ಲೆಯ ಮೂರು ಲೋಕದ ಸಾರ್ವಭೌಮನಾದ ಪದವಿಯ ಸಲುವಾಗಿ ಈ ಜ್ಞಾತಿ ವೇದನೆಗೆ ಈ ಗುರಿ ಹಿಂಸೆಗೆ ಕೈಯಾಲಕರನ್ನು ರಥವನ್ನು ಹಿಂದಿರುಗಿಸು ಮಿತ್ರ ಈ ಯುದ್ಧವು ನನಗೆ ಬೇಡ ಅರ್ಜುನ ಇಂತಹ ವಿಷಮಾವಸಾರದಲ್ಲಿ ನಿನ್ನಲ್ಲಿ ಕಶ್ಮಲ ಭಾವು ಹೇಗೆ ಬಿಟ್ಟಿತು ಕ್ಷತ್ರಿಯ ವೀರನಾಗಿ ಅನರ್ಯಂತೆ ವರ್ತಿಸುತ್ತಿರುವೆಯಾ ತೆರೆದ ಸ್ವರ್ಗದ ಬಾಗಿಲನ್ನು ಬಿಟ್ಟು ನರಕದ ಮಾರ್ಗವನ್ನು ಹಿಡಿಯಬೇಡ ನನ್ನಂಬ ಹೆಸರನ್ನಾಗಿ ಏಡಿ ಎಂಬ ನಿಂದನೆಯನ್ನು ಜಯಿಸಲಾರೆ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ ಪರಮಾತ್ಮ ಒಂದು ಸಾರಿ ಕುರು ಸೈನ್ಯಗಳ ಕಡೆ ದೃಷ್ಟಿಸಿ ನೋಡು ಭೀಷ್ಮ ನನ್ನ ಪೂಜಿ ಪಿತಾಮಹನು ಆಚಾರ್ಯ ದ್ರೋಣನು ಅಸ್ತ್ರ ಕೊಟ್ಟ ಗುರುವು ಪೂಜ್ಯರಾದ ಬಾಣವನ್ನು ತೊಡುವುದೇ ನನಗೆ ಸಮಾಧಾನವಲ್ಲ ಅರ್ಜುನ ಯಾರನ್ನು ಯಾರು ವಧಿಸುವುದು ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ ಪರತ ಧರ್ಮ ರಕ್ಷಣೆಯೋ ಓಯ ಭ್ರಷ್ಟನಾಗದಂತೆ ದಾರಿಯನ್ನು ತೋರಿಸು ಅರ್ಜುನ ಕರ್ಮವು ಮಾನವ ಜೀವನದ ರಾಜಮಾರ್ಗ ನೀನೀಗ ಕರ್ಮ ತತ್ಪರನಾಗು ಅಸ್ತ್ರಗಳನ್ನು ಧರಿಸು ಕರ್ಮ ಯೋಗಿ ಎನಿಸು ಯುಗದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸ್ವರ್ಗವನ್ನೂ ಪಡೆಯುವೆ ಆಹಾ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು ಕರ್ಮಯೋಗಿ ಇಹಾಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು ಅರ್ಜುನ ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನ್ಮಗ್ರಹಣ ಮಾಡಿರುವವು ನನಗೆ ಅವುಗಳ ನೆನಪಿರುವುದು ನಿನಗಿಲ್ಲ ಸಜ್ಜನ ಪಾಲನೆ ದುಷ್ಟರ ನಾಶ ಧರ್ಮ ಸಂಸ್ಥಾಪನೆ ಕೈಯುವುದೇ ನನ್ನ ಅವತಾರದ ಉದ್ದೇಶಗಳು ಪರಮಾತ್ಮ ನಿನ್ನ ಅವತಾರದ ಗುರುತುಗಳೇನು ನಿನ್ನ ತಿಳಿಯುವ ಬಗೆ ಹೇಗೆ ಉತ್ತರವನ್ನು ಕರುಣಿಸು ಮಹಿಮಾ ಅರ್ಜುನ ನಾನು ಮಾಯಾರೂಪಿ ದರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡುವೆನು ಆ ದೇವತೆಗಳು ಇಂದ್ರನು ವೇದಗಳಲ್ಲಿ ಸಾಮುವು ಪರ್ವತಗಳಲ್ಲಿ ಮೇರುವೂ ಆಗಿರುವನು ನನ್ನ ವಿಭೂತಿಗಳು ಅಗಣ್ಯ ಅನಂತ ಅಬೋಧ ಅದರಲ್ಲೊಂದು ಅಲ್ಪಾಂಶದಿಂದ ಜಗತ್ತಿನ ಪ್ರಳಯ ಸೃಷ್ಟಿ ಪ್ರಳಯಗಳು ನಡೆಯುತ್ತಿರುವವು ಪರಮಾತ್ಮ ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು ಏ ಯೋಗೇಶ್ವರ ನಿನ್ನ ವಿಶ್ವರೂಪವನ್ನು ತೋರಿಸಿ ತಥಾಸ್ತು ಪಾತ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು ಎಂಥ ಭಯಾನಕ ರೂಪವಿದು
ಮಾನವಗಳ ಕಣ್ಣುಗಳಿಂದ ನೋಡಲಾರೆ. ಏ ಪ್ರಭು, ಕೈಕಾಲುಗಳು ಕಂಪಿಸುತ್ತೊಡುವುದು, ವಾಕ್ಸ್ಫೂರ್ತಿ ಇಲ್ಲ. ಸ್ವಾಮಿಯವರು ಶರಣರ ಪೊರೆ ಜೀವನ ನಿಧಿ ಒಂದು ಬಳಲಿದೆ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋರಿ ಆದ ರಮಣ ಮುಕ್ತಿಯ ಕರುಣಿಸೋರಿ ನೋಡನ ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣದಿ ಜೋಡಿಸಿ ಕರಗಳ ಬೇಡುವೆ ಚರಣದಿ ಮಾಡು ಕೃಪೆಯನು ಪಾಮರ ನನ್ನಳು ಮಾಡು ಕೃಪೆಯನು ಪಾಮರ ನನ್ನಳು ಭೀಕರ ರೂಪವ ಬೇಗಯ ಸೈದೆ ಭೀಕರ ರೂಪವ ಬೇಗೆಯ ಸೈದೆ ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋನಿ ರಾಧಾ ರಮಣ ಮುಕ್ತಿಯ ಕರುಣಿಸೋನಿ. ಆಹಾ ಗದಾ ಚಕ್ರ ಶೋಭಿತವಾದ ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿಶ್ಚಲವಾಗಿ ನಡೆಯುವ ರಾವಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ನನ್ನ ಸಮರ ಗೀತೆಯನ್ನು ಮೊಳಗಿಸು. ಆಜ್ಞೆ ಮಾಧವ. ರಾಮ ಜಯತು ಶ್ರೀರಾಮ ಸುರಾಮ ರಾಮ ಜಯತು ಶ್ರೀರಾಮ ಸುರಾಮ ಅಮರ ವಿನುತ ಪದ ಅಮರ ವಿನುತ ಪದ ಅಮಿತ ಪದ ಪ್ರಭು ರಾಮ ಜಯತು ಶ್ರೀರಾಮ ರಾಮ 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 ರಾಕ್ಷಸ ಭೀಮ ರಾಮ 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 ರಾಕ್ಷಸ ಭೀಮ ರವಿ ಕುಲ ಸೋಮ ರವಿ ಕುಲ ಸೋಮ ರಾಮ ಸುರಾಮ ಪರಮ ಪುರುಷ ಹರಿ ಪರಮ ಪುರುಷ ಹರಿ ರಾವಣ ಶ್ರೀ ಹರಿ ರಾಮ ಜಯ ಶ್ರೀ ರಾಮ ಶ್ರೀರಾಮ ರಾಮ ಜಯ ಶ್ರೀ ರಾಮ ಸುರಾಮ ಅಮರ ವಿನುತ ಸ್ವದ ಅಮರ ವಿನುತ ಪದ ಅಮೃತ ಪದ ರಾಮ ಜಯ ಶ್ರೀ ರಾಮ ಸುರಾಮ. ಜೈಂದ್ರ ಅರ್ಪಣ ಗೋವಿಂದ ಗೋವಿಂದ.
ತುಳಸಮದೇವಿ ಪಾದವೇ ಗತಿ ಗೋವಿಂದ ಆಂಜನೇಯ ವರದ ಗೋವಿಂದ ನವಗ್ರಹಗಳ ಪಾದವೇ ಗತಿ ಗೋವಿಂದ ಜಯಾನ್ಮ ಪಾರ್ವತಿ ಪದೇ ಏನೇ ಬರಲಿ ಶಾಂತಿ ಒಂದೇ